ಪ್ರಿಯ ವೀಕ್ಷಕರೇ, ನೋಡ್ತಾ ಇದ್ದೀರಾ TV23 ನ್ಯೂಸ್ ಕನ್ನಡ. ಕೃಷ್ಣರಾಜನಗರ ತಾಲೂಕು, ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕು ಆಸ್ಪತ್ರೆಯಲ್ಲಿ ಕರೋನಾ ಟೆಸ್ಟ್. 10/4/2021 ತಾಲೂಕು ಆಸ್ಪತ್ರೆಯಲ್ಲಿ ಯಾವ ರೀತಿ ಕರೋನಾ ಟೆಸ್ಟ್ ಮಾಡುತ್ತಿದ್ದಾರೆ? ಬೇಕಾಬಿಟ್ಟಿನಾ? ಡಿಸ್ಟೆನ್ಸ್ ಇಲ್ಲ ಯಾಕೆ? ಆಸ್ಪತ್ರೆ ಸಿಬ್ಬಂದಿಗಳು ಇಲ್ವಾ? ಆರಕ್ಷಕ ಠಾಣೆಯವರು ಇಲ್ವಾ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ವಾ? ಸಾರ್ವಜನಿಕರು ಡಿಸ್ಟೆನ್ಸ್ ಮಾಡದೆ ಯಾವ ರೀತಿ ನಿಂತಿದ್ದಾರೆ? ಯಾವ ರೀತಿ ಟೆಸ್ಟ್ ಮಾಡೋಕ್ಕೆ ನಿಂತಿದ್ದಾರೆ? ಟೆಸ್ಟ್ ಮಾಡಿಸ್ಕೊಳ್ಳೋಕ್ಕೆ ನೋಡಿ ಪ್ರಿಯ ವೀಕ್ಷಕರೇ, ನೀವೇ. ಕರೋನಾ ಯಾವ ರೀತಿ ಹೋಗುತ್ತೆ? ಡಿಸ್ಟೆನ್ಸ್ ಕಾಪಾಡಬೇಕು, ಮಾಸ್ಕ್ ಹಾಕ್ಕೊಳ್ಬೇಕು, ಸ್ಯಾನಿಟೈಜನ್ಗಳನ್ನ ಉಪಯೋಗಿಸ್ಬೇಕು. ದಯವಿಟ್ಟು ಇದನ್ನು ನೀವು ಯಾರಿಗೂ ಯಾರೂ ಹೇಳಬೇಕಾಗಿಲ್ಲ. ನಿಮಗೆ ನಿಮ್ಮಿಂದ ನೀವೇ ಜೀವ ಕಾಪಾಡ್ಕೋಬೇಕು, ನಿಮ್ಮಿಂದ ನೀವೇ ದೂರ ಇರಬೇಕು. ಅಲ್ಲ ಸ್ವಾಮಿ, ವಿಚಿತ್ರ ಸಂಗಾತಿ, ಲಾಕ್ಡೌನು ಮಾಡ್ತಾರೆ. ಲಾಕ್ಡೌನು ಪೂರ್ತಿಯಾಗಿ ಲಾಕ್ಡೌನು. ಇಲ್ಲಿ ಲಾಕ್ಡೌನ್ ಆದರೂ ಸಹ ಜನಗಳು ಕರೋನಾ ಟೆಸ್ಟ್ಗೆ ಬಂದಿದ್ದಾರೆ, ಸರಿ ಓಕೆ ಒಪ್ಕೊಳ್ಳೋಣ. ಆದರೆ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಇವರನ್ನು ಡಿಸ್ಟೆನ್ಸ್ ದೂರ ಮಾಡಬೇಕಲ್ವಾ? ಏನಕ್ಕೆ ಮಾಡ್ತಾ ಇಲ್ಲ? ಈ ಆಸ್ಪತ್ರೆಯಲ್ಲೇ ಹಾಗೇನಾ? ಪ್ರಿಯ ವೀಕ್ಷಕರೇ, ರೋಮಾಂಚಕವಾದ ಒಂದು ಸುದ್ದಿ ಕೆಲವೇ ದಿನಗಳಲ್ಲಿ ನಾವು ಕೊಡ್ತಾ ಇದ್ದೀವಿ. ಪ್ರಿಯ ವೀಕ್ಷಕರೇ, ಇದೊಂದು ಪ್ರಿಯ ವೀಕ್ಷಕರೇ ರೋಮಾಂಚಕ ಸುದ್ದಿ. ಹುಣಸೂರು ತಾಲೂಕು ಹನಗೂಡು ಹೋಬಳಿಯಲ್ಲಿರುವ ಒಂದು ಗ್ರಾಮದಲ್ಲಿ ಗಂಡ ಸತ್ತ ನಂತರ ಒಬ್ಬ ಪ್ರಿಯಕರನ್ನು ಪ್ರೀತಿಸಿ 10 ವರ್ಷ ಜೀವನ ನಡೆಸಿ ಕಾಮರಾಡಿ ಇನ್ನೊಬ್ಬನ ಜೊತೆ 1,20,000 ಕೊಟ್ಟ ಎಂದು ಎರಡನೇ ಪ್ರಿಯಕನ ಜೊತೆ ಪರಾರಿ. ಮೊದಲನೇ ಪ್ರಿಯಕರ ಜೀವದ ಬೆದರಿಕೆ ಕಾಮರಾಣಿ ಕಾಮರಾಜನಿಗೆ ಹೇಳಿ ಮೊಬೈಲ್ ಮುಖಾಂತರ ಜೀವ ಬೆದರಿಕೆ ಹಾಕಿರುವುದು. 2 ಸಲ ಹಟೇಕ್, 3ನೇ ಸಲ ಮೊಬೈಲಲ್ಲಿ ಜೀವದ ಬೆದರಿಕೆ. ಕೆಲವೇ ದಿನಗಳಲ್ಲಿ ಸಾಕ್ಷಿ ಸಮೇತವಾಗಿ, ಸರಿಯಾದ ಸಾಕ್ಷಿ ಸಮೇತವಾಗಿ ನಿಮ್ಮ ಮುಂದೆ ಅದ್ಭುತವಾದ ವರದಿಯನ್ನು ಮಾಡಲು ಪ್ರಯತ್ನ ಪಡುತ್ತೇವೆ. TV23 ನ್ಯೂಸ್ ಚಾನಲ್ ಕನ್ನಡ ಸದಾ ನೋಡುತ್ತಾ ಇರಿ. ಕ್ಷಣ ಕ್ಷಣದಲ್ಲಿ ಸುದ್ದಿ ಕೊಡ್ತಾ ಇರ್ತೀವಿ, ಪ್ರತಿಯೊಂದು ಜಿಲ್ಲೆಯ ನ್ಯೂಸ್ಗಳನ್ನು. ಪ್ರಿಯ ವೀಕ್ಷಕರೇ, TV23 ಸತ್ಯದ ಪ್ರತಿಬಿಂಬ, ಕನಸಿನ ಭಾರತ. ರಿಪೋರ್ಟರ್ ಮಂಜು ಶೆಟ್ಟಿ, ಮೈಸೂರು.